Now we are stressing that we should not cut the lantana. No cutting, no burning, no chopping. Why? Because when you cut it, when you burn it, it will not die. It will come again very profusely. It is coming up. Okay? Simple? So what is happening? Either cutting or burning, only this much portion is cut. This is inside the soil. Okay, this is not affected. Maximum antandre nee illivaru cut martira idu edo bhoomi olagade irutte artha aitha sutaktiralla so when it is cut it becomes active from here again it produce you have cut one branch now you see how many branch are coming 10 branches they will come again you we cut 20 will come so by cutting or burning that is not the solution that is wrong technique so in this new technique what should be done there should be a cut here okay you cut here even if this portion is in the soil there will be no new plant from this root there will be no plant but if you cut from here again it will come up but if you cut here it is finished it will not come again ಈಗ ನಾವು ಮೇಲ್ಗಡೆಯಿಂದ ಸೌರಿಸ್ತೀವಲ್ಲಪ್ಪ ಈ ಫೈರ್ಲೈನ್ ಅದು ಇದೆಲ್ಲ ಮಾಡಿದಾಗ ಸೌರಿಸ್ತೀವಿ ಆದರೆ ತಿರ್ಗಾ ಮುಂದಿನ ವರ್ಷ ಹುಟ್ಕೊಳ್ತದೆ ಅಥವಾ ಬೆಂಕಿ ಹಾಕಿದ್ರು ತಿರ್ಗಾ ಹುಟ್ಕೊಳ್ತದೆ ಅದಕ್ಕೆ ಏನು ಮೈನ್ ಕಾರಣ ಅಂತ ಹೇಳಿದ್ರೆ ಮಣ್ಣಿಂದ ಒಂದು 3-4 ಇಂಚ್ ಕೆಳಗಡೆನೋ ಅದು ಕೆಳಗಡೆದು ಪಾರ್ಟ್ ನಾವು ತೆಗಿದೇ ಇದ್ರೆ ಅಲ್ಲಿಂದ ಸೈಡಿಂದ ಹಿಂಗೆ ಹೊಸ ಹೊಸ ಒಂದು ರೆಂಬೆ ಕೊಂಬೆಗಳೆಲ್ಲ ಬರ್ತವೆ ಅದಕ್ಕೆ ನಾವು ಮಣ್ಣು ಕೆಳಗಡೆ ಇದೆಯಲ್ಲ ಅದನ್ನು ತೆಗಿಬೇಕು ಅದೇ ನಮ್ಮ ಮುಖ್ಯವಾದ ಗುರಿ ಅರ್ಥ ಆಯ್ತಾ ಅದನ್ನ ಯಾವ ತರ ಅಂತ ತೋರಿಸ್ಕೊಡ್ತಾರೆ ನಮ್ಮ ಮೇನ್ ಕಾರಣ ಏನಂದ್ರೆ ನಾವು ಮೇಲ್ಗಡೆ ಕಟ್ ಮಾಡಿದ್ರು ಅಥವಾ ಬೆಂಕಿ ಹಾಕಿದ್ರು ತಿರ್ಗಾ ಹುಟ್ಕೊಳ್ಳೋ ಕಾರಣ ಏನಂದ್ರೆ ಮಣ್ಣಿನಿಂದ ಕೆಳಗಡೆ ಒಂದು 2-3 ಇಂಚ್ ಕೆಳಗಡೆನೋ ಅದರದು ಇದೆ ಮಾಮೂಲಿ ಮೇಲ್ಗಡೆ ಕಾಂಡ ಇರುತ್ತಲ್ಲ ಕಾಂಡದ ಗುಣನೇ ಇರುತ್ತೆ ಅದರಿಂದ ಹೊಸದಾಗಿ ಈ ಇದೆಲ್ಲ ಬರ್ತದೆ ಏನೋ ರೆಂಬೆ ಗೊಂಬೆಗಳೆಲ್ಲ ಬರ್ತದೆ ಅದನ್ನ ತೆಗಿಬೇಕು ಅದು ನಮ್ಮ ಮುಖ್ಯವಾದ ಒಂದು ಗುರಿ ನಾನು ನೋಡ್ಕೋಬೇಕು ನಾವು ಪೋಲಲ್ಲಿ ಬೆಂಡ್ ಮಾಡ್ಕೋಬೇಕು ಅರ್ಥ ಆಯ್ತಾ ಬೆಂಡ್ ಮಾಡ್ಕೊಂಡು ಅದರದು ಬುಡ ಯಾವುದು ಅಂತ ಫಸ್ಟ್ ನಾವು ಗುರುತಿಸ್ಕೋಬೇಕು मूरे जन साकु अंद्र इबर कोल इटकु अद्वन तक इन इन कटमे बुति कड़ी मूरे जन साकु इबर कड़ हिंग कोल इटक इन इमे अंदर वन टीमल मूर् जन साकु अर्थ आयता वन तंडदल्लि समेत कटो टू पीपल वन दिस साइड वन दिस साइड यू प्रेस इट थर्ड पर्सन स्टैंड लाइक दिस सो दैट ही कैन reach here and then itara nikkobeki itara you make a cut not very deep only 3 to 5 cm below the soil idu tumba olagade nu hogbardu mele nodi bardu tumba olagunu hogbardu 3 4 cm solpa kelagade anta saalu kadadagi hogbardu baladagi elkobeku saasar tara mele hodiyangilla tira olagade illa 3 cm on solpa mannin kelagade al hodibeku cut maadu avagashte adu beliyalla one brillo and the length of this you adjust according to your suitability height and this also if you want some heavy you make it heavy so that within 2-3 cuts you can do this according to your condition you can modify there is no hard and fast rule that it should be like this but this is the idea okay when you hit 2-3 times try to push it like this so that it will come out okay rather than doing this once it hit like this you pull it out like this away from you roots are well established okay these side roots now see the cut is here you cut it once you cut it new lantana will not come from this side branches these are called root suckers lantana doesn't produce root suckers okay so when you take it out you take it out like this you do like this now you see put a mail madbeka what is the cut point
here you have to cut it. There is no need to dig out the whole root system. Clear? ಪೂರ್ತಿ ರೂಟ್ ತೆಗೆಯಂಗೆ ತೆಗೆಯುವ ಅವಶ್ಯಕತೆ ಇಲ್ಲ, ಅದೆಲ್ಲ ಆಗಿ ಅವಶ್ಯಕತೆ ಇಲ್ಲ. ಇದು ಇದಕ್ಕೆಲ್ಲ ಈ ಮಟ್ಟಿಗೆ ಕಟ್ ಮಾಡಿದ್ರೆ ಸಾಕು. ಮತ್ತೆ ಸೈಡಿಗೆ ಇದವಲ್ಲ ಅದರಿಂದ ಏನು ಬೆಳೆಯಲ್ಲ ಗಿಡ, ಸೈಡಿಗೆ ಬಂದವಲ್ಲ ಅದರಿಂದ ಏನು ಬೆಳೆಯಲ್ಲ. ಇದರಲ್ಲಿ ಮೇನ್ ಏನು ಇಂಪಾರ್ಟೆಂಟ್ ಇದು ವಿಷಯ ಅಂದ್ರೆ ಇದಕ್ಕಿಂತ ಒಂದು 5 ಸೆಂಟಿಮೀಟರ್ ಒಂದು 2 ರಿಂದ 3 ಇಂಚು ಅಂದ್ರೆ ನಾವು ಜನರಲ್ ಆಗಿ ಏನಂತ ಯೋಚನೆ ಮಾಡಬಹುದು ಅಂದ್ರೆ ಮೇಲ್ಗಡೆ ಬೇರ್ ಬಂದಿರ್ತದಲ್ಲ ಅದಕ್ಕಿಂತ ಒಂಚೂರು ಕೆಳಗೆ ಕಟ್ ಮಾಡಿದ್ರೆ ಕರೆಕ್ಟ್ ಅಂತ ಅರ್ಥ ಆಯ್ತಾ. ಇದು ತಿರುಗಾ ಉಟ್ಟಲ್ಲ ಅರ್ಥ ಆಯ್ತಾ, ಹಿಂಗ್ ಉಲ್ಟಾ ಇಟ್ರೆ ಉಟ್ಟಲ್ಲ. ಅದೇ ನಾವು ಹಿಂಗೆ ಕ್ರಾಸ್ ಆಗಿ ಇಟ್ಬಿಟ್ರೆ ಇಲ್ಲ ಐತಲ್ಲ ಇದರಲ್ಲೂ ಉಡ್ತದೆ ಬೇಕಾರೆ. ಏನಪ್ಪ ಈಗ ಕಟ್ ಮಾಡ್ಬೇಕಾರೆ ಇಲ್ಲಿ ಕಟ್ ಮಾಡಿದ್ರೆ ಸುಖ ಇಲ್ಲ, ನಾವು ಹಿಂಗೆ ಈ ಮೊದಲು ಬೇರೆ ಬಂದಿರ್ತದಲ್ಲ ಅದಕ್ಕಿಂತ ಒಂಚೂರು ಕೆಳಗೆ ಕಟ್ ಮಾಡ್ಕೊಂಡ್ರೆ ಸಾಕು. ಅಂದರೆ ಒಂದು 2-3 ಇಂಚು ಕೆಳಗಡೆ ಭೂಮಿ ಮಟ್ಟದಿಂದ ಒಂದು 3 ಇಂಚ್ ಕೆಳಗಡೆ ಹಿಂಗೆ ಕಟ್ ಮಾಡಬೇಕು. ಈ ಥರ ನಾವು ಬೇರೆ ಬೇರೆದು ಕಟ್ ಮಾಡಿದ್ನೆಲ್ಲ ಒಟ್ಟುಗಡೆ ಹಿಂಗೆ ಸುತ್ತಮುತ್ತ ತಂದು ಸೇರಿಸ್ಬಿಟ್ಟು ಹಿಂಗೆ ವಾಪಸ್ ಹಿಂಗೆ ಇಟ್ಬಿಡ್ಬೇಕು. ಆಮೇಲೆ ಇಡೋಕ್ಕಾಗಲ್ಲ ಅಂತಂದ್ರೆ 2-3 ಸೇರಿಸಿ ಗುಂಪಲ್ಲಿ ಒಂದು ಇಷ್ಟಾಗಲ್ಲ ಗುಂಪು ಮಾಡಿ ಇಟ್ಬಿಡಿ. ಈಗ ಒಂದು ಕಡೆಯಿಂದ ಕ್ಲಿಯರ್ ಮಾಡ್ಕೊಂಡೋದ್ರೆ ಅಲ್ಲಿ ಸಿಗುತ್ತಲ್ಲ ಒಂದು ಕಡೆ ಮಧ್ಯೆ ಹಿಂಗೆ ಹಾಕ್ಬಿಟ್ಟು ಬೇಕಾದ್ರೆ ಆಮೇಲೆ ಬೆಂಕಿ ಹಾಕೋದ ಮತ್ತೆ ಏನು ಮಾಡೋದ ನೋಡುವ. ನೀವು ಯಾವುದೇ ಕಾರಣಕ್ಕೂ ಮಚ್ಚಲ್ ಕಟ್ ಮಾಡೋಂಗಿಲ್ಲ ಮತ್ತು ಇದನ್ನು ಕಟ್ ಮಾಡೋ ಇಂಥ ಇದು ಕೊಟ್ಟಿರ್ತಾರಲ್ಲ ಅಂಥದ್ರಲ್ಲೇ ಕಟ್ ಮಾಡಬೇಕು. ಮತ್ತು ಭೂಮಿಯಿಂದ ಒಂದು 2-3 ಇಂಚ್ ಕೆಳಗಡೆ ಕಟ್ ಮಾಡಬೇಕು ಅದನ್ನು. ನೀವು ಅದನ್ನು ಇಲ್ಲಿ ಕಟ್ ಮಾಡಿದ್ರೆ ಯಾವುದೇ ಥರ ಸುಖ ಇಲ್ಲ ಅವ್ರು ಹೇಳ್ದಂಗೆ, ಅದು ಪುನಃ ಉಟ್ಕೊ ಬರ್ತದೆ ಅದು. ಅರ್ಥ ಆಯ್ತಾ? ಈ ನೋಡಿ ಬೇರ್ ಮಟ್ಟ ಆಯ್ತಲ್ಲ ಇದು, ಇದಕ್ಕಿಂತ ಕೆಳಗಡೆ ಈ ಮೇಲ್ಗಡೆ ಬೇರ್ ಬಂದಿರ್ತಾವಲ್ಲ ಸೈಡ್ಗೆ ಹೋಗಂತವು ಅದಕ್ಕಿಂತ ಒಂಚೂರು ಕೆಳಗಡೆ ಕಟ್ ಮಾಡಿದ್ರೆ ಪರ್ಫೆಕ್ಟು. ಇದು ಮತ್ತೆ ಅಲ್ಲಿಂದ ಯಾವುದು ಉಟ್ಟಲ್ಲ ಅಂತ. ಆಯ್ತಾ? ಇದನ್ನು ಹಿಂಗೆ ಉಲ್ಟಾನೆ ಇಡಬೇಕು. ಈ ಕಡೆ ಬೇರ್ಗಳಿದ್ದರೆ ಬೇಕಾದ್ರೆ ನೀವು ಕಟ್ ಮಾಡಿದ್ರೆ ನಡೀತದೆ. ಇದು ಇದೆಲ್ಲ ಇರ್ತದಲ್ಲ ಈಗ ಆ ಕಡೆ ಈ ಕಡೆ ಅಂಟ್ಕೊಂಡಿರ್ತದಲ್ಲ ಇದರಲ್ಲಿ, ಅದನ್ನು ಬೇಕಾದ್ರೆ ನೀವು ಕೊಡಲಲ್ಲಿ ಅಥವಾ ಏನು ಇರ್ತದಲ್ಲ ಅದರಲ್ಲೇ ಕಟ್ ಮಾಡ್ಕೊಳ್ಳಿ. ಮೇನಾಗಿ ಅಂತಂದ್ರೆ ಈ ಪೋರ್ಷನ್ ಇದಾಗಿರ್ಬೇಕು ಅಷ್ಟೇ ನಮಗೆ. ಇದರಿಂದ ಕೆಳಗಡೆ ಹೋಗ್ಬೇಕದು. ದೀಸ್ ಕಾಲ್ ರೂಟ್ ಸಕರ್ಸ್. ಲಂಟಾನಾ ಡಜಂಟ್ ಪ್ರೊಡ್ಯೂಸ್ ರೂಟ್ ಸಕರ್ಸ್. ಓಕೆ, ಅವ್ರು ಹೇಳ್ತಿದ್ದಾರೆ ಈ ಬೇರು ಜಮೀನೆಲ್ಲ ಉಳಿದ್ರೆ ಏನು ತೊಂದರೆ ಇಲ್ಲ. ಓಕೆ, ಇದ್ದ ಇತ್ತಲ್ಲ ಕಟ್ ಮಾಡಿದ್ದೀರಾ, ಇನ್ನು ಅರ್ಧ ಅಲ್ಲೇ ಐತೆ, ಏನು ತೊಂದರೆ ಇಲ್ಲ. ಅದರಿಂದ ಸಪೋಸ್ ಇಫ್ ಲಂಟಾನಾ ಇಸ್ ಹೇರ್ ಫಾರ್ ದಿ ಲಾಸ್ಟ್ 1 ಇಯರ್, ದೇರ್ ಮೇ ಬಿ 1000 ಸೀಡ್ಸ್ ಇನ್ ದಿ ಸಾಯಿಲ್. ಇಫ್ ದೋಸ್ ಸೀಡ್ಸ್, ಎನಿ ಆಫ್ ದೋಸ್ ಸೀಡ್ಸ್, ಸೇ 10 ಸೀಡ್ಸ್, ದೇ ಗೆಟ್ ದಿ ಮಾಯ್ಚರ್ ಅಂಡ್ ಇಟ್ ಇಸ್ ವೆರಿ ಗುಡ್ ಸೆನ್ ಸೈನ್, ದೇ ವಿಲ್ ಆಲ್ ಬಿಕಮ್ ದಿ ನ್ಯೂ ಪ್ಲಾಂಟ್. ಸೊ ಒನ್ ಆಫ್ ದಿ ಆಬ್ಜೆಕ್ಟಿವ್ ಆಫ್ ದಿಸ್ ಮೆಥಡ್ ಈಸ್ ಆಲ್ಸೋ ಟು ಡೂ ದಿ ಮಿನಿಮಮ್ ಸಾಯಿಲ್ ಡಿಸ್ಟರ್ಬೆನ್ಸ್. ಓಕೆ, ಮಿನಿಮಮ್ ಸಾಯಿಲ್ ಡಿಸ್ಟರ್ಬೆನ್ಸ್ ವೇರ್ ದೇರ್ ಇಸ್ ದಟ್ ಗ್ಯಾಪ್ ಯು ಕ್ಯಾನ್ ಪುಟ್ ಸಮ್ ಗ್ರಾಸೀಸ್ ಆರ್ ದಿ ನೇಟಿವ್ ಪ್ಲಾಂಟ್ ಇನ್ ದಟ್ ಗ್ಯಾಪ್ ಇಸ್ ಇಟ್ ಸೆಲ್ಫ್, ಇಟ್ ವಿಲ್ ಬಿ ಫಿಲ್ಡ್. ಸೀಡ್ಸ್ ವಿಲ್ ನಾಟ್ ಜರ್ಮಿನೇಟ್ ಅನ್ಲೆಸ್ ದೇ ಗೆಟ್ ದಿ ಸನ್ಲೈಟ್ ಅಂತ. ಕಟ್ ಮಾಡಿದ್ಮೇಲೆ ಮುಂದಿನ ಮುಖ್ಯವಾದ ಹಂತ ಏನಂದ್ರೆ ಆ ಗಿಡನ ನಾವು ಮುಚ್ಚಿ ಉಲ್ಟಾ ಹಾಕ್ಬೇಕು. ಅರ್ಥ ಆಯ್ತಾ? ಗಿಡನ ಮುಚ್ಚಿ ಉಲ್ಟಾ ಹಾಕ್ಬೇಕು. ಅದು ಏನಕ್ಕೆ ಅಂತ ಹೇಳ್ತಾರೆ, ಮುಖ್ಯವಾದ ವಿಷಯ ಅಂದ್ರೆ ನಾವು ಅವ್ರಿಗೆ ತೋರಿಸ್ದಂಗೆ ಕಟ್ ಮಾಡ್ಬಿಟ್ಟು ಗಿಡ ಯಾವುದೇ ಕಾರಣಕ್ಕೂ ಹಿಂಗೆ ಅದು ಇರಂಗೆ ಇರಬಾರ್ದು, ಅದನ್ನ ತೆಗೆದು ಮುಗಿಸಿ ಹಾಕ್ಬೇಕು. ದೀಸ್ ಆರ್ ಕಾಲ್ಡ್ ವಾಟ್ ಯು ಕಾಲ್ ವಿ ಕಾಲ್ ನೋಡ್ ಗಾಂಠ್ ಗಾಂಠೆ ಜೆಸೆ ಗನ್ನೆ ಮೇ ಹೋತಾ ಹೈ ನಾ ಪೋರಿ ಜಿಸ್ಕೋ ಬೋಲ್ತೆ ಹೈ. ಇಫ್ ಯು ಕಟ್ ದಿ ಬ್ರಾಂಚ್ ಇಫ್ ಇಟ್ ಈಸ್ ಲೈಕ್ ದಿಸ್ ಆ್ಯಂಡ್ ರೇನ್ ಈಸ್ ದೇರ್ ಅಗೇನ್ ದೇರ್ ವಿಲ್ ನ್ಯೂ ಪ್ಲಾಂಟ್. ಓಕೆ, ಸೊ ಎವ್ರಿ ಬ್ರಾಂಚ್ ಕ್ಯಾನ್ ಬಿಕಮ್ ಇನ್ ನ್ಯೂ ಪ್ಲಾಂಟ್. ಓಕೆ, ಸೊ ಡೋಂಟ್ ಕಟ್ ಎನಿ ಬ್ರಾಂಚ್, ಕಟ್ ದಿ ಹೋಲ್ ಪ್ಲಾಂಟ್ ಫ್ರಮ್ ಹೇರ್, ಪುಟ್ ಇಟ್ ಲೈಕ್ ದಿಸ್. ಇಲ್ಲಿ ನೋಡಿ ಎಲ್ಲರೂ ನೋಡ್ಬೋದು, ಇದು ಮುಕ್ಕಾಲು ಭಾಗ ಮುರಿದೋಗಿತ್ತಿದ್ದು. ಅರ್ಥ ಆಯ್ತಾ? ಬರೀ ಇದೊಂದು ತೊಕ್ಟೆಲ್ ಮಾತ್ರ ನಿಂತಿತ್ತು, ಆದರೂ ನೋಡಿ ಹೊಸದು ಬರ್ತಾ ಇದೆ. ಅದೇ ರೀತಿ ಈಗ ನಾವು ಸೌರಿದ್ರೆ ಈಗ ಹೊಸ ಇದೆಲ್ಲಾರ ಹಿಂಗೆ ನೆಲದ ಮೇಲೆ ಬೀಳಿಸ್ತೀವಿ ಅನ್ಕೊಳ್ಳಿ, ಹಿಂಗೆ ಬಿದ್ದಿದ್ದು ಇದೆಲ್ಲಾರ ಹಿಂಗೆ ಮಣ್ಣಿಗೆ ಹತ್ಕೋತು ಅಂದರೆ ಇಲ್ಲೇ ಬೇರೆ ಕೊಟ್ಕೊಳ್ತದೆ. ಅರ್ಥ ಆಯ್ತಾ? ಸೊ ಇದ್ರದ್ದು ಮೇನ್ ನಮ್ಮ ಒಂದು ಗುರಿ ಏನಂದ್ರೆ ಇದನ್ನ ಹಿಂಗೆ ನೆಲಕ್ಕೆ ಇದಾಗ್ಬಾರ್ದು, ಅದಕ್ಕೆ ಉಲ್ಟಾ ಹಾಕಿ ಅಂತ ಹೇಳೋದು. ಅರ್ಥ ಆಯ್ತಾ? Don't start from there and go like this. Start from top, come like this. Okay. And start rolling this like a carpet. When you roll the carpet like this, we'll cut it, start rolling like this, like this. Okay.
ಬ್ಯಾಕ್ ಪೋರ್ಷನ್ ಕ್ಲಿಯರ್ ಆಗ್ತಿದೆ. ಅಪ್ ಟು ಬ್ಯಾಕ್ ಪೋರ್ಷನ್ ಬೆಳ್ತಿದೆ. ಆಲ್ ಲೈಕ್ ಇಟ್. And Corbett also has gone up to 3 cm. Yes, sir. Thank you. Some...